ಗೈಸ್, ಇನ್ನೊಂದು ಕ್ವಶನ್ ಇದೆ ನನ್ನ ಹತ್ರ. ಓಕೆನಾ, ಇದು ಬಿಕಾಮ್ ನವರಿಗೆ ಕೇಳಿರೋ ಕ್ವಶನ್, ಬಟ್ ಬಿಕಾಮ್ ಹಾನರ್ಸ್ ಗೆ ಕೇಳಿರುವಂತ ಕ್ವಶನ್. ಓಕೆನಾ, ಇದನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಫಾಲೋಯಿಂಗ್ ಆರ್ ದಿ ಡೀಟೇಲ್ಸ್ ರಿಗಾರ್ಡಿಂಗ್ ಕ್ಯಾಪಿಟಲ್ ಸ್ಟ್ರಕ್ಚರ್ ಆಫ್ MN ಲಿಮಿಟೆಡ್. ಟೈಪ್ಸ್ ಆಫ್ ಕ್ಯಾಪಿಟಲ್: ಡೆಟ್, ಪ್ರಿಫರೆನ್ಸ್ ಕ್ಯಾಪಿಟಲ್, ಇಕ್ವಿಟಿ ಕ್ಯಾಪಿಟಲ್, ರಿಟೈನ್ಡ್ ಅರ್ನಿಂಗ್ಸ್. ಬುಕ್ ವ್ಯಾಲ್ಯೂ 40,000, 10,000, 60,000, 20,000. ಮಾರ್ಕೆಟ್ ವ್ಯಾಲ್ಯೂ 38,000, 11,000, 1,20,000. ಸ್ಪೆಸಿಫಿಕ್ ಕಾಸ್ಟ್ 5%, 8%, 13%, 9%. Determine weighted average cost of capital using book value weights, market value weights. Do you think there can be a situation where weighted average cost of capital would be same irrespective of weights used? ಅಂತ ಹೇಳಿದ್ದಾರೆ. ನೀವು ಲಾಸ್ಟ್ ಕ್ವಶನ್ ಆನ್ಸರ್ ಮಾಡದೇ ಇದ್ರೂ ಪರವಾಗಿಲ್ಲ, ಫಸ್ಟ್ ಎರಡು ಕ್ವಶನ್ ಗೆ ಆನ್ಸರ್ ಮಾಡಿದ್ರೆ ನಿಮಗೆ ಆಲ್ಮೋಸ್ಟ್ ಆಲ್ 15 ಮಾರ್ಕ್ಸ್ ಬರುತ್ತೆ. ಓಕೆನಾ, ಈಗ ನಮಗೆ ಕೊಟ್ಟಿರೋ ಕ್ವಶನ್ ಅಲ್ಲಿ ಸೋರ್ಸಸ್ ಅಲ್ಲಿ ಬುಕ್ ವ್ಯಾಲ್ಯೂನಲ್ಲಿ ಡೆಟ್ 40, ಕ್ಯಾಪಿಟಲ್ ಪ್ರಿಫರೆನ್ಸ್ ಕ್ಯಾಪಿಟಲ್ 10,000, ಇಕ್ವಿಟಿ ಕ್ಯಾಪಿಟಲ್ 60,000, ರಿಟೈನ್ಡ್ ಅರ್ನಿಂಗ್ಸ್ 20,000, ಟೋಟಲ್ ಎಷ್ಟು ಕೊಟ್ಟಿದ್ದಾನೆ 1,30,000 ಕೊಟ್ಟಿದ್ದಾನೆ. ಈಗ ನಾವೇನ್ ಕ್ಯಾಲ್ಕುಲೇಟ್ ಮಾಡಬೇಕು ಅಂದ್ರೆ ವೇಟ್ಸ್ ಕ್ಯಾಲ್ಕುಲೇಟ್ ಮಾಡಬೇಕು. ವೇಟ್ಸ್ ನ ನಾವು ಡಬ್ಲ್ಯೂ ಅಂತ ಹೇಳ್ತೀವಿ. ಹೆಂಗ್ ಕ್ಯಾಲ್ಕುಲೇಟ್ ಮಾಡೋದು ಸರ್? ಇನ್ನೊಂದ್ಸರಿ ಹೇಳ್ಬೋದು. 40,000 ಡಿವೈಡೆಡ್ ಬೈ 1,30,000. ನನಗೆ ಮೂರು ನಂಬರ್ ಹೇಳಿ, ನಾನು ಆಯ್ಕೆ ಮಾಡ್ಕೊಡ್ತೀನಿ. 10,000 ಡಿವೈಡೆಡ್ ಬೈ 1,30,000. 0.076 ನ 0.8 ಮಾಡ್ಕೊಡ್ತೀನಿ. ಓಕೆನಾ, ನೆಕ್ಸ್ಟ್ ಹೇಳಿ. 60,000 ಡಿವೈಡೆಡ್ ಬೈ 1,30,000. 4.46 1.5 ಹಾಕೊಳ್ತೀನಿ. 11, 19, 20 ಪರ್ಫೆಕ್ಟ್ ಆಗಿ 1 ಬರ್ತಾ ಇದೆ. ಓಕೆನಾ, ಈಗ ಅಮೌಂಟ್ ಆಯ್ತು, ವೇಟ್ಸ್ ಮಾಡ್ಕೊಳ್ತೀವಿ. ಸ್ಪೆಸಿಫಿಕ್ ಕಾಸ್ಟ್ ಎಷ್ಟು ಹೇಳಿದಾನೆ ಹೇಳಿ, ಅಥವಾ ಕಾಸ್ಟ್ ಆಫ್ ಕ್ಯಾಪಿಟಲ್ ಅಂತ ಹೇಳ. ಇದನ್ನ ಕಾಸ್ಟ್ ಆಫ್ ಕ್ಯಾಪಿಟಲ್, ಓಕೆನಾ, ಎಷ್ಟೆಷ್ಟು ಹೇಳಿದಾನೆ? 5%, 8%, 13%, 9%. ನಿಧಾನಕ್ಕೆ ಮಾಡಿ, ಅರ್ಜೆಂಟ್ ಪಡಬೇಡಿ, ಈಸಿಯಾಗಿ ಬರೋ ಮಾರ್ಕ್ಸ್. ಓಕೆನಾ, ಎಲ್ಲೂ ಕಳ್ದೋಗಲ್ಲ. ಓಕೆನಾ, ಈಗ ವೇಟೆಡ್ ಆವರೇಜ್ ಕಾಸ್ಟ್ ಆಫ್ ಕ್ಯಾಪಿಟಲ್ ಮಾಡೋದು ಹೆಂಗ್ ಮಾಡೋದು? ಡಬ್ಲ್ಯೂ ಇಂಟು ಸಿಸಿ. ಓಕೆನಾ, ಡಬ್ಲ್ಯೂ ಇಂಟು ಸಿಸಿ 1.55, 0.064, 0.06 ಸಾಕು. ಓಕೆನಾ, 5.98 ಏನ್ ಬರುತ್ತೆ? ಅಷ್ಟೇ ಸರ್, ಅಷ್ಟೇ 1.35 ಆಮೇಲೆ ಅಷ್ಟೇ. ಓಕೆ, ಇದನ್ನು ಟೋಟಲ್ ಮಾಡಿ. 13, 19, 20, 21 ಎಷ್ಟು ಬರ್ತಾ ಇದೆ? 8.9 ಕರೆಕ್ಟ್. ಹಾಗಾದ್ರೆ ದೇರ್ ಫೋರ್ ಬುಕ್ ವ್ಯಾಲ್ಯೂ ಆಫ್ ವೇಟೆಡ್ ಆವರೇಜ್ ಕಾಸ್ಟ್ ಆಫ್ ಕ್ಯಾಪಿಟಲ್ ಈಸ್ 8.94%, ಅಂಡ್ ಕಾಸ್ಟ್ ಆಫ್ ಕ್ಯಾಪಿಟಲ್ ಈಸ್ ಈಕ್ವಲ್ಸ್ ಟು 1,30,000 ಇಂಟು 8.94%. ಎಷ್ಟು ಬರುತ್ತೋ ಹೇಳಿ. ಅಲ್ಲಿಗೆ ಎವ್ರಿ ಇಯರ್ ಬುಕ್ ವ್ಯಾಲ್ಯೂ ಪ್ರಕಾರ ಕಂಪನಿ 11,622 ರೂಪಾಯಿ ಎಷ್ಟು ಪ್ರಾಫಿಟ್ ಅಲ್ಲಿ ಡಿವಿಡೆಂಡ್ ರೂಪದಲ್ಲಿ ಹಾಗೆ ಇಂಟ್ರೆಸ್ಟ್ ರೂಪದಲ್ಲಿ ಕಂಪನಿಗೆ ಖರ್ಚಾಗುತ್ತೆ, ಇಷ್ಟು ರೆಡಿಯಾಗಿ ಇಟ್ಕೊಂಡಿರ್ಬೇಕು. ಅರ್ಥ ಆಯ್ತಾ? ಈಗ ಅದೇ ಮಾರ್ಕೆಟ್ ವ್ಯಾಲ್ಯೂನಲ್ಲಿ ಹೋದ್ರೆ ನಮ್ಗೆ ಸೋರ್ಸಸ್ ಏನೇನಿದೆ ಅಂದ್ರೆ, ಡೆಟ್ ಇದೆ ಕರೆಕ್ಟಾ, ಪ್ರಿಫರೆನ್ಸ್ ಕ್ಯಾಪಿಟಲ್ ಇದೆ, ಹಾಗೆ ಈಕ್ವಿಟಿ ಇದೆ ಕರೆಕ್ಟಾ. ಈಗ ಅಮೌಂಟ್ ಎಷ್ಟೆಷ್ಟು ಇದೆ ಹೇಳಿ? 38,000, 11,000, 1,20,000.
ನೋಡಿ ಇಲ್ಲಿ ನಮಗೆ ರಿಟೈನ್ಡ್ ಅರ್ನಿಂಗ್ಸ್ ಬರ್ತಾ ಇದೆ. ಕಾರಣ ಏನು ಅಂದ್ರೆ ಇಲ್ಲಿ 60 ಈಕ್ವಿಟಿ ಇತ್ತು, 20 ರಿಟೈನ್ಡ್ ಅರ್ನಿಂಗ್ಸ್ ಇತ್ತು, 60 20 80 ಆಯ್ತು. ಬಟ್ ಇದರದ್ದು ಈಕ್ವಿಟಿ ಶೇರ್ ಬೆಲೆ ಮಾರ್ಕೆಟ್ ಅಲ್ಲಿ ಜಾಸ್ತಿ ಆಗಿರೋದ್ರಿಂದ 80,000 ಇರೋದು 120,000 ಆಗಿದೆ. ಹಾಗಾದ್ರೆ ಇದರದ್ದು ಟೋಟಲ್ ವ್ಯಾಲ್ಯೂ ಕೂಡ ಏನಾಗಿದೆ, ಕ್ಯಾಪಿಟಲ್ ಕೂಡ ಜಾಸ್ತಿ ಆಗಿದೆ. ಎಷ್ಟು ಜಾಸ್ತಿ ಆಗಿದೆ ಅಂದ್ರೆ 1,69,000 ರುಪೀಸ್ ಅಷ್ಟು ಜಾಸ್ತಿ ಆಗಿದೆ. ಕರೆಕ್ಟ್. ಈಗ ಇದಕ್ಕೆ ಡಬ್ಲ್ಯೂ ಅಂದ್ರೆ ವೇಟ್ಸ್ ಕ್ಯಾಲ್ಕುಲೇಟ್ ಮಾಡಿ. 38,000 ಡಿವೈಡೆಡ್ ಬೈ 1,69,000 0.224. ಓಕೆ, ಆಕಣ ಪರವಾಗಿಲ್ಲ. ನೆಕ್ಸ್ಟ್ 0.0005 0.7100 0.0006 ಮಾರ್ಕ್. ಓಕೆನಾ, ಈಗ ನಮ್ಗೆ 1 ಬರುತ್ತೆ. ಓಕೆನಾ, ನನಗೆ ಗೊತ್ತಿರೋ ಪ್ರಕಾರ 0.006 ಬರುತ್ತೆ, ಅಲ್ಲಿ 0.057 ಏನೋ ಇರುತ್ತೆ, ಅದಕ್ಕೆ ಐ ಮೇಡ್ ಇಟ್ ಆಸ್ 0.006. ಓಕೆನಾ, ಈಗ ವೇಟೆಡ್ ಆವರೇಜ್ ಕಾಸ್ಟ್ ಆಫ್ ಕ್ಯಾಪಿಟಲ್ ಮಾರ್ಕ್. ಓಕೆನಾ, ಈಗ 38 ಕಾಸ್ಟ್ ಆಫ್ ಕ್ಯಾಪಿಟಲ್ ಎಷ್ಟಿದೆ? 5, 8, 13 ಅಷ್ಟೇ, ಯಾಕೆಂದ್ರೆ ರಿಟೈನ್ಡ್ ಅರ್ನಿಂಗ್ಸ್ ಈಕ್ವಿಟಿಗೆ ಸೇರ್ಕೊಂಡಿದೆ. ಈಗ ವೇಟೆಡ್ ಆವರೇಜ್ ಕಾಸ್ಟ್ ಆಫ್ ಕ್ಯಾಪಿಟಲ್ 1.12 0.048 0.05 0.05 9.23. ಈಗ ಇದನ್ನ ಟೋಟಲ್ ಮಾಡಿದ್ರೆ 10.40 ಬರ್ತಾ ಇದೆ. ಇಲ್ಲೆಷ್ಟು ಬರ್ತಾ ಇದೆ? 8.94. ಇಲ್ಲೆಷ್ಟು ಬರ್ತಾ ಇದೆ? 10.94. ದೇರ್ಫೋರ್ ಮಾರ್ಕೆಟ್ ವ್ಯಾಲ್ಯೂ ಆಫ್ ವೇಟೆಡ್ ಆವರೇಜ್ ಕಾಸ್ಟ್ ಆಫ್ ಕ್ಯಾಪಿಟಲ್ ಈಸ್ 10.40% ಅಂಡ್ ಕಾಸ್ಟ್ ಆಫ್ ಕ್ಯಾಪಿಟಲ್ ಇಸ್ ಈಕ್ವಲ್ಸ್ ಟು 1,69,000 ಇಂಟು 10.40% 17,576. ಓಕೆನಾ, ಹಾಗಾದ್ರೆ ನಾವು ಬುಕ್ ವ್ಯಾಲ್ಯೂಗಿಂತಲೂ ಮಾರ್ಕೆಟ್ ವ್ಯಾಲ್ಯೂನಲ್ಲೇ ನಮ್ ಖರ್ಚು ಜಾಸ್ತಿ ಬರ್ತಾ ಇದೆ ಅರ್ಥ ಆಗ್ತದೆ, ಯಾಕೆಂದ್ರೆ ಮಾರ್ಕೆಟ್ ಅಲ್ಲಿ ಜಾಸ್ತಿ ಆಗಿದೆ. ಆದ್ರೆ ಡಿಬೆಂಚರ್ಸ್ ನೋಡಿ 40 38 ಆಗಿದೆ, ಕಡಿಮೆ ಆಗಿದೆ. 10 11 ಆಗಿದೆ. ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ಮಾರ್ಕೆಟ್ ಅಲ್ಲಿ ಜಾಸ್ತಿ ಆಗಿದೆ. ಈಕ್ವಿಟಿ ಎರಡು ಟೋಟಲ್ ಮಾಡಿದ್ರೆ ಅಲ್ಲ 80 120 ಆಗಿದೆ, ಅದು ಕೂಡ ಮಾರ್ಕೆಟ್ ಅಲ್ಲಿ ಜಾಸ್ತಿ ಆಗಿದೆ. ಸೊ ಹಾಗಾದ್ರೆ ಕಂಪನಿ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಅಂತ ಅರ್ಥ. ಓಕೆನಾ, ಇಷ್ಟು ಕಾಪಿ ಮಾಡ್ಕೊಳ್ಳಿ. 14 ಮಾರ್ಕ್ಸ್ ಪಕ್ಕಾ ಬರುವಂತ ಕ್ವಶನ್ ಇದು. ಓಕೆನಾ, ಆಲ್ರೆಡಿ ಕೇಳಿರುವಂತ ಕ್ವಶನ್. ಸಪೋಸ್ ಇದೇ ಕ್ವಶನ್ ಬಂದ್ಬಿಡ್ತು ಅಂತ ಇಟ್ಕೊಳ್ಳಿ, ಯಾರು ಮೆಸೇಜ್ ಮಾಡ್ಬಿಡಿ ನಿಮ್ಗೆ ಏನಾದ್ರು ಕ್ವಶನ್ ಪೇಪರ್ ಸಿಕ್ಕಿದ್ದ ಅಂತ. ಓಕೆನಾ,